ಅವರು ನಮ್ಮ ಸ್ವಾತಂತ್ರ್ಯಗಾಗಿ ಎಲ್ಲರಿಗೂ ಸಹಾಯವನ್ನು ಮಾಡಿದ್ದಾರೆ. ಅದೇ ರೀತಿ ಒಂದೊಂದು ಮನೆಯಲ್ಲೇ ಒಬ್ಬೊಬ್ರು ಆರ್ಮಿಗೆ ಸೇರ್ಕೊಳ್ಬೇಕು, ದೇಶ ಸೇವೆಯನ್ನು ಮಾಡಬೇಕು. ದೇಶ ಸೇವೆ ಮಾಡಲಿಕ್ಕೆ ಎಲ್ಲರೂ ಹೆಲ್ಪ್ ಮಾಡಬೇಕು. ಅಕ್ಕಪಕ್ಕ ಕಾಲೇಜ್ ಸ್ಟೂಡೆಂಟ್ಗಳು ಇರ್ತಾರೆ, ಅವರು ಇರ್ತಾರೆ. ಕೆಲವು ಯಾರಿಗೆ ಇಷ್ಟ ಇರುತ್ತೆ ಅವ್ರಿಗೆ ಹೋಗಿ ದೇಶ ಸೇವೆ ಮಾಡೋಕೆ ಆಸಕ್ತಿ ಇರ್ತದೆ, ಹೋಗಿ ಸೇರ್ಕೊಂಡು ದೇಶಕ್ಕೋಸ್ಕರ ಹೋರಾಟ ಮಾಡಬೇಕು. ಯಾವುದೇ ತೊಂದರೆಗಿದ್ದಾದಾಗ ನಾವು ಹಿಂದೇರಿ ಬರ್ತೋ. ದೇಶದಲ್ಲಿ ನಾವು ಏನು ದುಷ್ಮಾನಗಳು ಇರ್ತಾರೆ, ನಾವು ಒಂದು ಹೆಜ್ಜೆ ಮುಂದಕ್ಕೆ ಗುಂಡಿ ಹೊಡೆದು ನಾವೇ ಹೋಗೋದು ಅವರೇ ಹೋಗೋದು ಅದು ಎದುರಬಿಟ್ಟು ನಾವು ದೇಶಗಳು ಒಂದು ನ್ಯಾಷನಲ್ ಫ್ಲಾಗ್ ಹಿಡಿದುಕೊಂಡು ಪ್ರಮಾಣ ಮಾಡಿದ್ಮೇಲೆ ನಾವು ಅದನ್ನು ದೇಶದ ಬಗ್ಗೆ ನಾವು ಓಡಾಡಬೇಕಷ್ಟೇ ಹೊತ್ತು ನಾವು ಅದು ಬಿಟ್ಟು ಬೇರೆ ಕಡೆ ಯಾವ ನೋಡೋಕೋ ಅದು ದುಷ್ಮಾನ್ ಕಡೆ ಡಬಲ್ ಗೇಮ್ ಆಡಕ್ಕೆ ಹೋಗ್ಬಿಡ್ತಾರೆ. ಎಲ್ಲ ಅವರ ಅಭಿಮಾನಿಗಳು ಮತ್ತು ಅವರ ಇವರು ಎಲ್ಲ ಸಹಕರಿಸಿದ್ದಾರೆ. ಮತ್ತೆ ನಮ್ಮ ವಿಜಯ್ ಕುಮಾರ್ ಅವರು ಕಾರ್ಗಿಲ್ ಯೋಧರವರನ್ನ ಕರೆಸಿ ನಾವು ಈ ಭಗವಾನ್ ಸಿಂಗ್ ಅವರನ್ನ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ರೀತಿಯಲ್ಲಿ ನಾವು ಆಚರಣೆ ಮಾಡ್ತೀವಿ ಅಂತ ಹೇಳ್ತಾ ನಾವು ಭಗವಾನ್ ಸಿಂಗ್ ಅವರನ್ನ ನೆನ್ಕೊಂಡು ಪ್ರತಿಸ್ಕೊಟ್ಟ ನಮ್ಮ ಸ್ವತಂತ್ರ ಹೋರಾಟಗಾರ ಭಗತ್ ಸಿಂಗ್ ಅವರ ಇವತ್ತು ಜನ್ಮದಿನ. ಇವತ್ತು ಆ ಅಂಗವಾಗಿ ನಮ್ಮ ಬಾವರಂಗಕೊಪ್ಪ ಗ್ರಾಮಸ್ಥರು ಮತ್ತು ನಮ್ಮ ಶಂಕರ್ ಬಾಬು ಜನಪರ ಶಕ್ತ ಜನಪರ ವೇದಿಕೆ ಇಂದ ಅವರು ಮತ್ತು ವಿಜಯ್ ಕುಮಾರ್ ಯೋಧರವ್ರನ್ನ ಕರೆಸಿ ಇವತ್ತು ನಮ್ಮ ಭಗತ್ ಸಿಂಗ್ ಅವರವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಬಾವರಂಗಕೊಪ್ಪ ಗ್ರಾಮಸ್ಥರು ಸಹಕರಿಸಿರೋದ್ರಿಂದ ತುಂಬ ಧನ್ಯವಾದಗಳು ಹೇಳ್ತೀವಿ. ಸಾಲದಕ್ಕೆ ನಮ್ಮ ಪ್ರತಿಯೊಬ್ಬ ಯೂತ್ಸ್ ಏನಿದ್ದಾರೆ ಅವರೆಲ್ಲರೂ ನಮ್ಮ ಕಾರ್ಗಿಲ್ ಇದು ನಮ್ಮ ಮಿಲಿಟರಿ ಅವ್ರ ಜೊತೆ ಕೈ ಜೋಡಿಸಿ ಅವ್ರನ್ನ ಅವ್ರು ಏನು ಪ್ರೇರಣೆ ಥರ ನಮ್ಗೆ ಕೊಟ್ಟಿರ್ತಾರೋ ಅದನ್ನ ನಾವು ಅನುಸರಣೆ ಮಾಡ್ಕೊಂಡು ನಮ್ಮ ದೇಶ ಸೇವೆಯನ್ನು ನಿಷ್ಠೆಯಿಂದ ಭಕ್ತಿಯಿಂದ ನಾವು ದೇಶ ಸೇವೆ ಮಾಡಬೇಕು ಅಂತ ಎಲ್ಲ ಯೂತ್ರುಗಳಿಗೂ ನಾನು ಕೇಳ್ಕೊತಾ ಇದ್ದೀನಿ. ಅಂತ ಎಲ್ಲ ಹಿರಿಯ ಕಿರಿಯ ಅಣ್ಣ ತಮ್ಮಂದಿರೇ ಸ್ವತಂತ್ರ ಹೋರಾಟಗಾರರಾದಂಥ ಭಗತ್ ಸಿಂಗ್ ಅವರೇ, ನಮ್ಮ ಅಭಿನಂದನೆಗಳು ಅವರಿಗೆ ಎಲ್ಲರೂ ಬಾಬರೇಕೊಪ್ಪ ಗ್ರಾಮಸ್ಥರಿಂದ ಹಾಗೂ ರಾಜ್ಯಾಧ್ಯಕ್ಷರಾದಂಥ ಆರ್ ಮಧು ಅವರೇ ಹಾಗೂ ತಾಲೂಕು ಅಧ್ಯಕ್ಷರಾದಂಥ ಶಂಕರ್ ಬಾಬು ಅವರೇ ಮತ್ತು ಇಲ್ಲಿ ವೇದಿಕೆಯಲ್ಲಿ ವಹಿಸಿರತಕ್ಕಂಥ ಎಲ್ಲ ಹಿರಿಯ ಅಣ್ಣ ತಮ್ಮಂದಿರೇ ಹಾಗೂ ಬಿ ಎಸ್ ರಾಮಚಂದ್ರ ಅವರೇ ಮತ್ತು ಇಲ್ಲಿರೋ ಎಲ್ಲತಕ್ಕಂಥ ನನ್ನ ಅಣ್ಣ ತಮ್ಮಂದಿರೇ ಸ್ನೇಹಿತ ಬಾಂಧವಗಳೇ, ಈ ದಿನ ಇವತ್ತು ಭಗತ್ ಸಿಂಗ್ ಅವರ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಹಾಗೂ ದೇಶಾದ್ಯಂತ ಯೋಧರುಗಳ ಸಾವಿನ ಸರಣಿ ಮಾಲೆ ಆಗ್ತಾ ಇದೆ. ಇದಕ್ಕೆ ರಾಜ್ಯದ ಪ್ರತಿ ದೇಶದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಎಲ್ಲರೂ ಕೈ ಜೋಡಿಸಿ ಈ ದೇಶದ ಒಂದು ನಮ್ಮ ಏನೈತೆ ನಮ್ಮ ಭಾರತ ದೇಶ ಏನೈತೆ ಅದನ್ನು ಕಾಪಾಡುವಂಥ ಶಕ್ತಿನ ದೇವರು ಎಲ್ಲರಿಗೂ ಕೊಡಲಿ. ಆದಷ್ಟು ವಿದ್ಯಾವಂತರುಗಳು ಮಿಲಿಟರಿಗೆ ಸೇರಿ ದೇಶ ಸೇವೆ ಮಾಡಬೇಕು ಅಂತ ಕೇಳ್ಕೊತೀನಿ. ಕರ್ನಾಟಕ ಜನಪರ ಶಕ್ತಿ ವೇದಿಕೆಯಿಂದ ಈ ದಿನ ಭಗತ್ ಸಿಂಗ್ ಅವರ ಹುಟ್ಟುಹಬ್ಬನ ವೀರ ಯೋಧ ಆದಂತ ವಿಜಯ್ ಕುಮಾರ್ ಅವರು ನಮ್ಮ ಕರೆದಾಗ ತುಂಬಾ ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಒಪ್ಕೊಂಡ್ರು. ಅವ್ರು ಬಂದು ತುಂಬಾ ನಮ್ಗೆ ಸಂತೋಷ ಆಗ್ತಾ ಇದೆ. ಯೋಧರಿಗೆ ಯಾರೂ ಒಂದು ಗೌರವ ಏನ್ ಕೊಡ್ಬೇಕು ಯಾವ ರೀತಿ ಅಂತ ಸಂಸ್ಕೃತಿನ ಮರಿತಾ ಇದೀವಿ. ಆ ಯೋಧರನ್ನ ಕಡೆ ಕಣಿಸಲ್ ಈ ದುಸ್ಥಿತಿ ನಮ್ಮ ದೇಶಕ್ಕೆ ಬಂದಿದೆ ಅಂತ ನಾನು ಹೇಳ್ತೀನಿ. ಈ ಸರ್ಕಾರದವರು ರಾಜ್ಯ ವ್ಯಕ್ತಿ ಯಾರೇ ಆಗಲಿ ಸರ್ಕಾರದವ್ರಿಗೆ ಏನಾದ್ರು ಸತ್ತಾಗ ಮೃತಪಟ್ಟ ಯೋಧನಿಗೆ ಏನೇನು ಆಶ್ವಾಸನೆ ಕೊಟ್ಟಿದಾರೋ ಅದನ್ನೆಲ್ಲ ಖಂಡಿತ ಅವ್ರಿಗೆ ಏನೇನು ಸವಲತ್ತು ಬೇಕೋ ಅವ್ರು ಮಾಡಬೇಕು. ಈ ದಿನಗಳಲ್ಲಿ ಯಾರು ಯೋಧ ಮೃತಪಟ್ಟಿದಾರೋ ಯುದ್ಧದಲ್ಲಿ ಅವರಂತ ಅವರ ಹೆಂಡತಿ ಮಕ್ಕಳು ಪರಿವಾರ ಇವತ್ತು ಬೀದಿ ನಿಂತಿದೆ. ಅವರೆಲ್ಲ ಪೂರ್ತಿ ಬೆಳಗ್ಗೆ ಇದ್ರೆ ಏನಪ್ಪ ಅಂತ ಹೇಳಿದ್ರೆ ಅದಿದ್ದು ಕಚೇರಿಗಳಿಗೆ ಹೋಗಿ ನಿಂತ್ಕೊಂಡು ಅಲಿಯೋದು ಪರಿಸ್ಥಿತಿ ಬಂದಿದೆ. ಅವ್ರು ಬಸ್ಸಾದ ಕಾಸಿಲ್ಲಂತ ಪರಿಸ್ಥಿತಿ ನಿರ್ನಾಮ ಆಗಿದೆ. ಯಾವ ಯೋಧರಿಗೆ ನಾವು ಮರ್ಯಾದೆ ಕೊಡ್ತೀವೋ ನಮ್ಮ ದೇಶ ಅವತ್ತೇ ನಾವು ಉದ್ಧಾರ ಆಗೋದು. ಇವತ್ತು ನಾವು ಹೆಂಡತಿ ಮಕ್ಕಳ ಜೊತೆ ನಾವು ಮನೆಯಲ್ಲಿ ಸಂಸಾರದ ಸುಖವಾಗಿ ಶಾಂತಿಯಾದ ಜೀವನ ನಡೆಸ್ತಾ ಇದೀವಿ ಅಂತ ಹೇಳಿದ್ರೆ ಅದು ನಿಜವಾಗಿ ಯೋಧರೇ ಕಾರಣ ಹೊರತು ಯೋಧರಿಲ್ಲ ಅಂದ್ರೆ ನಮ್ಮ ಮನೇಲಿ ಯಾವತ್ತೂ ನೆಮ್ಮದಿಲಿಕ್ಕೆ ಸಾಧ್ಯನೇ ಇಲ್ಲ. ಈ ತರ ಆಗಿದೆ. ಆಮೇಲೆ ಈಗ ನಡೀತಂತ ಭಯೋತ್ಪಾದನೆ ಪಾಕಿಸ್ತಾನದ ನಮ್ಮ ಮೇಲೆ ದಂಡೆತ್ ಬರ್ತಾ ಇದಾರೆ. ಇದರಿಂದ ಯೋಧರಿಗೆ ಇನ್ನೂ ನಾವು ಹುಮ್ಮಸ್ ತುಂಬಿ ಅವ್ರಿಗೆ ಮಾಡಬೇಕು. ಮನೇಲಿ ಒಬ್ಬರು ಮಗನ ಅವ್ರನ್ನ ನಾವು ಕಾರ್ಗಿಲ್ ಕಳಿಸಿ ಅವ್ರು ಯುದ್ಧ ಮಾಡಿಸ್ಬೇಕು. ಭಗತ್ ಸಿಂಗ್ ಅವರು ಮೃತಪಟ್ಟಾಗ ಅವ್ರ ತಾಯಿ ಅವ್ರಿಗೆ ಪಕ್ಕದ ಮನೆಯವ್ರು ಬಂದು ಕೇಳಿದ್ರು, ಏನಮ್ಮ ನೀನು ಒಂದು ಮಗುನ ನೀನು ಕಳ್ಕೊಂಡಲ್ಲ ಯುದ್ಧದಲ್ಲಿ, ಯಾಕೆ ನೀನು ಮಿಲಿಟ್ರಿ ಸೇರಿಸ್ದೆ, ಆ ಮಗು ಇವತ್ತು ಮೃತಪಡ್ತಲ್ಲ, ನೀನು ನಿಂಗೆ ನೀನು ಹೆಂಗೆ ನೆಂದಿರ್ತೀಯ ಮುಂದಕ್ಕೆ ಮಗನ ಕಳ್ಕೊಂಡಲ್ಲ ಅಂತ ಹೇಳಿದಾಗ ಆ ತಾಯಿ ಹೇಳಿದ್ರು, ನನಗೆ ಇನ್ನೊಬ್ಬ ನನಗೆ ತುಂಬ ದುಃಖ ಆಗ್ತಾ ಇದೆ,
ಇನ್ನೊಬ್ಬ ಮಗ ಇದ್ರೆ ನಾನು ನಿಜವಾಗ್ಲೂ ಆ ಕಾರ್ಗಿಲ್ ಯುದ್ಧ ಸೇರಿಸಿ ನಾನು ಅವ್ರಿಗೆ ದೇಶನ ಕಾಪಾಡ್ತಾ ಇದ್ದೆ. ನನಗೆ ಇನ್ನೊಬ್ಬ ಮಗ ಸತ್ತ ಅಂತ ನನ್ಗೆ ಬೇಜಾರಿಲ್ಲ, ಇನ್ನೊಬ್ಬ ಮಗ ಇಲ್ಲ ಅಂತ ನಂಗೆ ದುಃಖ ಆಗ್ತಾ ಇದೆ, ನನ್ನ ದೇಶಕ್ಕೋಸ್ಕರ ಕೊಡಿಕಾಗ್ಲಿಲ್ಲ ಅಂತ ನಂಗೆ ದುಃಖ ಆಗ್ತಾ ಅಂತ ಹೇಳಿದ್ರು. ಅಂತ ತಾಯಿನ ನೆನೆಸ್ಕೋಬೇಕಾಗಿದೆ. ಇವತ್ತು ದಿನ ಯುವ ಜನಾಂಗ ಭಗತ್ ಸಿಂಗ್ ಅವ್ರಿಗೆ ನೆನೆಸ್ಕೊಂಡು ಅವ್ರು ಸ್ಮರಣೆ ಮಾಡೋದ್ರಿಂದ ನಮ್ಗೆ ಮುಂದಿನ ಯುವ ಜನಾಂಗಕ್ಕೆ ನಮ್ಮ ದೇಶಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಮ್ಮ ಕರ್ನಾಟಕ ಜನಪರ ಶಕ್ತಿ ವೇದಿಕೆ ಈ ರಾಷ್ಟ್ರದ ಯೋಧರಿಂದ ಈ ಜನತೆಯಿಂದ ಒಂದು ಬಡ ಕುಟುಂಬದಿಂದ ಯಾವಾಗ್ಲೂ ಸೇವೆ ಸಲ್ಲಿಸ್ತಾನೆ ಇರ್ತೀವಿ. ಈ ದೇಶನ ಯಾವತ್ತು ಕೈ ಬಿಡಲ್ಲ, ಏನೇ ನಮ್ಮ ಪ್ರಾಣ ಹೋದ್ರು ಈ ದೇಶನ ಈ ಯೋಧರನ್ನ ಈ ಪರಿಯವರನ್ನ ಕಾಪಾಡ್ತೀವಿ ಅಂತ ಹೇಳಿ ಈ ನಮ್ಮ ಕರ್ನಾಟಕ ಜನಪರ ಶಕ್ತಿ ವೇದಿಕೆ ಮುಖಾಂತರ ಈ ಸಮಾಜಕ್ಕೆ ನಾನು ಕೇಳಿಕೆ ಇಷ್ಟಪಡ್ತೀನಿ. ಇರುವಂತವ್ರು ಇವತ್ತು ಭಗತ್ ಸಿಂಗ್ ಬಗ್ಗೆ ಯಾವತ್ತು ಯಾವ ಆಚರಣೆನೂ ಮಾಡಿರ್ಲಿಲ್ಲ. ಇವತ್ತೇ ಫಸ್ಟ್ನೇ ಸಾರಿ ಭಗತ್ ಸಿಂಗ್ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ಕೊಂಡು ಎಲ್ರಿಗೂ ತಿಳುವಳಿಕೆ ಆಗೋಂಗೆ ಎಲ್ಲರ ಜನಗಳಿಗೂ ಇವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಇದೇ ರೀತಿ ಮುಂದಿನ ವರ್ಷದಿಂದನೂ ಪ್ರತಿ ವರ್ಷನೂ ತಪ್ಪದಂಗೆ ಅವ್ರು ಹುಟ್ಟಿದಬ್ಬದಂದು ಈ ತರ ಆಚರಣೆಯನ್ನು ಮಾಡೋದಕ್ಕೆ ಅವ್ರು ಇಷ್ಟಪಡ್ತಾರೆ. ಭಗತ್ ಸಿಂಗ್ ನಮ್ಮ ದೇಶದ ಅತ್ಯಂತ ಹಿರಿಯ ಮುತ್ಸದಿ ಹಾಗೂ ಸ್ವತಂತ್ರ ಹೋರಾಟಗಾರರು. ಅವರು 1907 ಸೆಪ್ಟೆಂಬರ್ 27 ಹುಟ್ಟಿದರು. ಅವರು ಮಹಾನ್ ಹೋರಾಟಗಾರರು. ನಮ್ಮ ದೇಶಕ್ಕೆ ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಮಹಾನ್ ಸ್ವತಂತ್ರ ಹೋರಾಟಗಾರರು ಅಂತ ಹೇಳ್ಬೋದು. ಅವರ ಸೇವೆ ನಮ್ಮ ದೇಶಕ್ಕೆ ಬಹಳ ಅಮೂಲ್ಯವಾಗಿ ಯುವಕರ ಒಂದು ಬಾಳಿಗೆ ಒಂದು ದಾರಿದೀಪ ಆಗುತ್ತೆ ಅಂತ ಹೇಳ್ಬೋದು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಭಗತ್ ಸಿಂಗ್ ಅವರ ಸಾಧನೆ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಅವರ ತಂದೆಯ ಹೆಸರು ಸರ್ದಾರ್ ಕಿಶನ್ ಸಿಂಗ್ ಅಂತೇಳಿ, ತಾಯಿಯ ಹೆಸರು ವಿದ್ಯಾವತಿ. ಇವರು ಯುವಕರಿಗೆ ಸ್ಫೂರ್ತಿಯಾಗಿದ್ದರು. ಸಾಮಾನ್ಯವಾಗಿ ಹೇಳಬೇಕು, ಲಾಲ್ ಬಹದ್ದೂರ್ ಜಿಲ್ಲೆಯಲ್ಲಿರ್ತಕ್ಕಂಥ ಇವರು ಮಹಾನ್ ವ್ಯಕ್ತಿ. ಇವರು ನಮ್ಮ ಕರ್ನಾಟಕಕ್ಕೆ ಇಡೀ ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳಿ ನಾವು ಹೇಳ್ಬೋದು. ನಮ್ಮ ಎಲ್ಲ 5ನೇ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸು, 8ನೇ ಕ್ಲಾಸು ಎಲ್ಲ ತರಗತಿಗಳಲ್ಲಿ ಅವರ ಜೀವನ ಚರಿತ್ರೆಯನ್ನ ಕೊಟ್ಟಿದ್ದಾರೆ. ಅವರು ಮಾಡಿರ್ತಕ್ಕಂಥ ಸೇವೆ ನಮಗೆ ಅಮೂಲ್ಯ. ಅವರು ಹಾಕಿಕೊಟ್ಟಂತಹ ಹೋರಾಟ ಮತ್ತು ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅವರು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ರು. ಇಂಥ ಮಹಾನ್ ವ್ಯಕ್ತಿ ಬಗ್ಗೆ ನಾವು ಮಾತಾಡೋದು ತುಂಬ ನಮಗೆ ಸಂತೋಷದಾಯಕವಾಗಿದೆ. ಈ ಕಾರ್ಯಕ್ರಮವನ್ನು ಕೂಡ ನಾವು ಕೂಡ ನಮ್ಮ ಬಾಬರೇಕೊಪ್ಪಲು ಗ್ರಾಮದಲ್ಲಿ ನಡೆಸಿರ್ತಕ್ಕಂಥವ್ರಿಗೆ ನಡೆಸಿಕೊಟ್ಟಕ್ಕೆ ಎಲ್ಲರೂ ಸಹಕಾರ ಕೊಟ್ಟ ಎಲ್ಲ ಗ್ರಾಮಸ್ಥರು, ಎಲ್ಲ ಸಂಘಟನೆಯ ಕಾರ್ಯಕರ್ತರಿಗೆ ನಾನು ಧನ್ಯವಾದವನ್ನು ಹೇಳಿಸುತ್ತಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.